ಹರೇ ಶ್ರೀನಿವಾಸ ಮಂಗಳಗೌರಿ ಕತೆ. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರಗಣಪತಿಗೆ ವಂದನೆಯು ಮಾಡಿ ಮೃಡ ನರಸಿಂಹಂಗಳ ಗೌರಿ ದೇವಿ ಕಥೆಯನ್ನು ಹೊರೆಯುವೇನು ಸಜ್ಜನರು ಕೇಳಿ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಕೌರವೇಶ್ವರನು ಕಪಟದಿ ಜೂಜುವ ನಾಡಿ ಪುರವ ಬಿಟ್ಟೋಡಿಸಿದನು ಪಾಂಡವರನ್ನು. ಅಡವಿಯಲಿ ವನವಾಸ ಆಚರಿಸುತ್ತಲೇ ದಿನವ ಕಳೆಯುತ್ತಿದ್ದರು ಹರಿಧ್ಯಾನದಲ್ಲೇ. ಜಯಮಂಗಳ ನಿತ್ಯ ಶುಭ ಮಂಗಳ. ಒಂದು ದಿನ ಹರಿಯು ಕಾಮ್ಯಕ ವನಕ್ಕೆ ಬರುತ್ತಿರಲು ಬಂದರು ಎದುರಿಗೆ ದೌಮ್ಯ ಮುನಿ ಸಹಿತಲಿ. ಬಂದ ಪಾಂಡವರು ವಂದಿಸಿದರು ಹರಿಯ ಪಾದದ್ವಂದದಲ್ಲಿ ದ್ರೌಪದಿಯ ಸಹಿತ. ಜಯಮಂಗಳ ನಿತ್ಯ ಶುಭ ಮಂಗಳ. ಬಂದು ದ್ರೌಪದಿ ದೇವಿ ಹರಿಯ ಚರಣದ ಮ್ಯಾಲೆ ಮಂಡೆಯನ್ನು ತಾಕಿ ಬಲು ಚಿಂತೆಯಿಂದ, ಮಂಗಳಾತ್ಮಕ ಸ್ವಾಮಿ ನಿಮ್ಮ ದಯವಿರಲಿ ನಮ್ಮ ರಾಜ್ಯವು ನಾವು ಹೋಗಿ ಕಾಂಬದೆಂದು. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಾರಾಯಣ ತಾನು ನಗು ನಗುತ ದ್ರೌಪದಿಗೆ ಹೇಳಿದನೆ ಪೂರ್ವಜನ್ಮದ ಕತೆಗಳ. ಮಾಡಿ ಅನುಭವಿಸದಲ್ಲದೆ ಬಿಡದು ಪಾಪ ಕರ್ಮಗಳು. ನಾರಿನಿ ಬರಿದೆ ಚಿಂತಿಸಬೇಡ. ಜಯಮಂಗಳ ನಿತ್ಯ ಶುಭ ಮಂಗಳ. ಧರೆಯೊಳಗೆ ಉತ್ತಮ ವ್ರತ ಯಾವುದೆಂದು ನರಹರಿ ತನ್ನೊಳಗೆ ತಾನು ತಿಳಿದು, ಹರನರಸಿಂಹಂಗಳ ಗೌರಿ ದೇವಿ ವ್ರತವನಾಚರಿಸಲು ನಿಮ್ಮ ರಾಜ್ಯವು ನಿಮಗೆ ಒದಗಿ ಬರುವುದೆಂದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವು 5 ವರುಷ ಮಾಡಲು. ಯಾರು ಮಾಡಿದರೂ ಮನಸ್ಸಿನ ಕಾಮ್ಯವಾಗುವುದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಯಾರು ಮಾಡಿದರೂ ಈ ವ್ರತ ಮಹಿಮೆಗಳೇನು, ಏನು ಫಲವೆಂದು ದ್ರೌಪದಿ ಕೇಳಲು. ನಾನು ಹೇಳುವೇನು ಕೇಳು ಮುಂದೆ, ಕರ್ನಾಟಕ ದೇಶದಲ್ಲೊಬ್ಬ ದೊರೆಯಿರುತ್ತಿಪ್ಪನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮನ್ನ ಶ್ರೀಪಾಲ ಎಂಬ ನಾಮದಲ್ಲಿ ಕೊರ್ನಾವತಿ ಪುರವ ಪಟ್ಟಣದಲ್ಲೇ ತನ್ನ ವಲ್ಲಭೆ ಕನಕ ಮಂಜುಳೆ ಸಹಿತ ಚೆನ್ನಾಗಿ ದರೆಯ ಪಾಲಿಸುತ್ತಿದ್ದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮಕ್ಕಳಿಲ್ಲದೆ ಅವರು ಮನದು ನೊಂದು ಬಳಲಿ, ಬಿದ್ದಿದ್ದ ಸಸಿಗೆ ನೀರಿಲ್ಲವಂತೆ ಬದ್ದಿದ್ದ ಕೊಳವಂತೆ ಮನದಲ್ಲಿ ಮರುಗುತ್ತಾ ಮುಕ್ಕಣ್ಣ ಶಿವನ ಧ್ಯಾನದಲ್ಲಿದ್ದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಪರಮಶಿವ ಭಕ್ತರು ತಣೆಯರಿಲ್ಲದೆ ಅವರು ಮೃಡನ ಪೂಜಿಸುತ್ತಿದ್ದರು ಅನುದಿನದಲ್ಲಿ. ಹರತಮ್ಮ ಭಕ್ತರ ಮನದ ಚಿಂತೆ ತಿಳದು ತಿರಗಣಂತೆ ಭಿಕ್ಷಕ್ಕೆ ಬಂದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಬಂದವನ ಕಾಣುತ್ತ ಕನಕ ಮಂಜುಳೆ ತಂದು ಮೊರದ ಒಳಗೆ ಭಿಕ್ಷವಣೆ ನೀಡಲು, ಮುಂದೆ ನಿಂತಿದ್ದ ಹರತಾಣ ಮುಟ್ಟದೆ ತಂದು ಈಶಾನ್ಯ ಮೂಳೆಯಲ್ಲಿ ಚೆಲ್ಲಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಬಾಗಿಲಿಗೆ ಬಂದರೆ ನೀಡೋಳು ಭಿಕ್ಷವನು, ಮಾರ ಹರತಾಣ ಮುಟ್ಟದೆ ಚೆಳುವ. ಇದೇನು ಕಾರಣವೆಂದು ನಾಳೆ ಬಂದರೆ ತನ್ನ ಪಾಪವನ್ನು ತಿಳಿದು ಹೇಳಿರೆಂದಳು. ಜಯಮಂಗಳ ನಿತ್ಯ ಶುಭ ಮಂಗಳ. ನಾಳೆ ಭಿಕ್ಷವನು ನೀಡು ನಾನು ನೋಡುತ್ತಲಿರುವೆ, ಇದೇನು ಕಾರಣವೆಂದು ಕೇಳುವವನ. ಹೀಗೆ ಚಿಂತಿಸುತ್ತಿರಲು ಬೆಳಗಣೆ ಕಳೆದು ಮರುದಿವಸ ಬಾಗಿಲಿಗೆ ಬಂದ ಭಿಕ್ಷೆ ಎನ್ನುತ್ತಲೀ. ಜಯಮಂಗಳ ನಿತ್ಯ ಶುಭ ಮಂಗಳ. ಮೊರದಲ್ಲಿ ಮುತ್ತು ಮಾಣಿಕ್ಯವನ ತುಂಬಿ ಭಿಕ್ಷವನು ಹಿಡಿ ಎಂದರೆ ಚೆಲ್ಲುತ್ತಿರಲು, ನಿನ್ನ ಮನದ ಸಂಶಯ ಏನೆಂದು ಕೇಳಲು ತನೆಯರಿಲ್ಲದ ಭಿಕ್ಷ ಮುಟ್ಟೇನೆಂದ. ಜಯಮಂಗಳ ನಿತ್ಯ ಶುಭ ಮಂಗಳ. ಭಿಕ್ಷಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದೆ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿ ಪುರುಷರು ಇಬ್ಬರೂ ತಾವು ಮುಕ್ಕಣ್ಣ ಶಿವನ ಚರಣಕ್ಕೆ ಬಿದ್ದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಪರಮ ಭಕ್ತರನ ಬಿಗಿ ತಪ್ಪಿದರ್ಗೈಸಿ ಮಕ್ಕಳಿಲ್ಲದೆ ಬಹಳ ನೊಂದೆ ಮಗನೇ. ಮಕ್ಕಳ ಫಲ ನಿನಗಿಲ್ಲವೂ ಆದರೆ 16 ವರುಷ ಆಯುಷ್ಯದ ಮಗನ ಕೊಡುವೆನೆಂದ. ಜಯಮಂಗಳ ನಿತ್ಯ ಶುಭ ಮಂಗಳ. ಒಂದು ಫಲವನ್ನು ಕೊಟ್ಟು ನಂದಿಗೀಶ್ವರ ಹೋದ. ಮಂಜುಳಗೆ ಗರ್ಭ ಸ್ಥಿರವಾಯಿತು ಆಗ
9 ತಿಂಗಳು ತುಂಬಿ ಪಡೆದಲು ಆ ಭೂಮಂಡಲನ್ನಾಳುವಂತ ಹರಿಯ ಭಕ್ತನ ಜಯಮಂಗಳ ನಿತ್ಯ ಶುಭಮಂಗಳ. ಜ್ಯೋತಿಷರನ್ನ ಕರೆಸಿ ಜಾತಕವನ್ನು ಬರೆಸಿ ಪ್ರೀತಿಯಿಂದಲೇ ನಾಮಕರಣ ಮಾಡಿ ದೇಶಾಧಿಪತಿ ತನ್ನ ತನಯನಿಗೆ ಚಂದ್ರಶೇಖರನೆಂಬ ಹೆಸರನ್ನಿಟ್ಟನು. ಜಯಮಂಗಳ ನಿತ್ಯ ಶುಭಮಂಗಳ. ಆಡಿಸಿದರು ಬಾಲಕನ ನೋಡಿ ಹಿಗ್ಗುತ್ತಲವರು. ಆದವು 6-7 ವರ್ಷಗಳು. ಮಾಡಿ ಮುಂಜಿ ಸಕಲ ಶಾಸ್ತ್ರಗಳ ಕಲಿಸಿದರು. 7 ವರ್ಷವಾಯಿತು ತನಯನಿಗೆ. ಜಯಮಂಗಳ ನಿತ್ಯ ಶುಭಮಂಗಳ. 16 ವರ್ಷದಲ್ಲಿ ಅವಾಗ ತಾಯಿ ತಂದೆಗೆ ತಿಳಿದ ಗಂಡವು ಪರಿಹಾರವಾಗಲಿ ಎಂದೆನುತ್ತಾ ಮಾವನ ಕೈಯಲ್ಲೇ ಮಗನನ್ನು ಒಪ್ಪಿಸಿ ಕಾಸಿಗೆ ಕರೆದುಕೊಂಡು ಹೋಗೆಂದರು. ಜಯಮಂಗಳ ನಿತ್ಯ ಶುಭಮಂಗಳ. ಸೋದರ ಮಾವನ್ನ ಕೂಡ ಕಾಸಿ ಪಟ್ಟಣಕ್ಕೆ ಬರಲು ಗೆಂಡಾರುಣ್ಯವೆಂಬೋ ಪುರ ಮಧ್ಯದಿ ಆ ರಾಜ್ಯ ದೊರೆ ಮಂಡೇರಾಯನ ಮಗಳ ಹೂವಿನ ತೋಟದಲ್ಲಿ ನಿಂತರವರು. ಜಯಮಂಗಳ ನಿತ್ಯ ಶುಭಮಂಗಳ. ಮಂಡೇರಾಯನ ಮಗಳು ಸಂಗಾದರೊಡಗೂಡಿ ಹೂವಿನ ತೋಟಕ್ಕೆ ಬಂದಳವಳು. ಚಂದ್ರಶೇಖರನರಸಿ ಸೋಲು ಮಡಿ ಹಿಡಿ ಎಂದು ದುಂಡ ಮಲ್ಲಿಗೆ ಹೂವ ಕೊಯ್ತಿದ್ದಳು. ಜಯಮಂಗಳ ನಿತ್ಯ ಶುಭಮಂಗಳ. ರಾಜಪುತ್ರಿಯ ಸಂಗಾದ ಬಂದವರಲ್ಲಿ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿ ಮಗಳೆಂದು ನೋಡದೆ ಅವಳ ಬಹಳ ಕಷ್ಟದ ಮಾತ ನುಡಿದಳು. ಜಯಮಂಗಳ ನಿತ್ಯ ಶುಭಮಂಗಳ. ನುಡಿದ ಮಾತನ ಕೇಳಿ ನೊಂದು ತನ್ನ ಮನದಲ್ಲಿ ಮಂಗಳ ಗೌರಿಯ ದಯವುಂಟು ಎನಗೆ. ಮಂದಮತಿ ನೀನು ನುಡಿದರೇನಾಗದು ನೋಡದೆ ಅವಳ ಬಂದ ವಿಪತ್ತುಗಳನ್ನೆಲ್ಲ ಜಯಿಸುವೇನೆಂದಳು. ಜಯಮಂಗಳ ನಿತ್ಯ ಶುಭಮಂಗಳ. ಶ್ರಾವಣ ಮಾಸದಲ್ಲಿ ನಾನು 5 ಮಂಗಳವಾರ ಬಿಡದೆ ಮಂಗಳ ಗೌರಿಯನು ಪೂಜಿಸುವೇನು. ಪೂರ್ಣ ಆಯುಷ್ಯವಂತ ಪತಿಯನ್ನ ಕೊಡು ಎಂದು ಹರನ ರಾಣಿಯಲ್ಲಿ ವರವ ಬೇಡುವೇನೋ. ಜಯಮಂಗಳ ನಿತ್ಯ ಶುಭಮಂಗಳ. ಆ ಮಾತನು ಆಲೈಸಿ ಕೇಳಿದನು ಸುಕುಮಾರ. ಮಾವಯ್ಯ ಕೇಳು ಹೆಣ್ಣಿನ ನುಡಿಗಳ. ರುಡಿಗೀಶ್ವರನ ದಯ ಉಂಟಾದರೆ ಎನಗೆ ಈ ಹೆಣ್ಣು ಆಗಬೇಕೆಂದನು. ಜಯಮಂಗಳ ನಿತ್ಯ ಶುಭಮಂಗಳ. ಮಗಳನ್ನು ಸಂರಕ್ಷಣೆಯ ಮಾಡಿ ಮದುವೆಗೆ ಕಳುಹಿದವನು ನಿರ್ಪನದವರಲ್ಲಿ. ಸಾಗಿ ಕುಷ್ಟನ ಸಗಿತ ಮಂಟೇಪುರದಲ್ಲಿ ಹೂವಿನ ತೋಟಕ್ಕೆ ಬಂದರವರು. ಜಯಮಂಗಳ ನಿತ್ಯ ಶುಭಮಂಗಳ. ಬಾಲಚಂದ್ರನಂತೆ ಹೊಳೆಯುವ ಸುಗುಮಾರಗಿವನನ್ನು ಒಂದು ಗಳಿಗೆ ನಮಗೆ ವರವಾಗಿ ಎರವು ಕೊಡಿರೆಂದು ನಿರ್ಪನದವರು ಬಂದು ವರ ಎರವು ಕೇಳಲು ಆಡಿದ ಮಾತಿಗೆ ನಕ್ಕನು ಮಾವಯ್ಯ. ಜಯಮಂಗಳ ನಿತ್ಯ ಶುಭಮಂಗಳ. ಬೆಳ್ಳಿ ಬಂಗಾರ ಧನ ಧಾನ್ಯಗಳು ಎರವು ಉಂಟು. ಚಿನ್ನ ಬೆಳ್ಳಿಯು ಮುಂದಾಗಿ ಎರವು ಉಂಟು. ಕಣ್ಣಿಗೆಗೆ ವರವ ಎರವು ಕೇಳುವರನ್ನು ಕಣ್ಣಲ್ಲಿ ನಾ ಕಂಡಿಲ್ಲವೆಂದ. ಜಯಮಂಗಳ ನಿತ್ಯ ಶುಭಮಂಗಳ. ಹೊನ್ನು ಹಣವು ಎರವು ಉಂಟು. ಚಿನ್ನ ಬಂಗಾರ ಎರವು ಉಂಟು. ಬಣ್ಣ ಬೆಳ್ಳಿಯು ಎರವು ಉಂಟು. ಸನ್ನಗಣ ಎರವು ಕೊಟ್ಟದುಂಟೆ ಜಗದೊಳಗೆ ಮನ್ನಿಸಿ ಅಳೆಯನ ಹೋಗೆಂದನು. ಜಯಮಂಗಳ ನಿತ್ಯ ಶುಭಮಂಗಳ. ವಾಲೆಗಳು ಎರವು ಉಂಟು. ಚೀಲೆಗಳು ಎರವು ಉಂಟು. ಮೇಲಿನ ಬಂಗಾರಗಳು ಎರವು ಉಂಟು. ಬಾಲಕನ ಎರವು ಕೊಟ್ಟದುಂಟೆ ಜಗದೊಳಗೆ ಪಾಲಿಸಿ ಅಳೆಯನ್ನ ಹೋಗೆಂದನು. ಜಯಮಂಗಳ ನಿತ್ಯ ಶುಭಮಂಗಳ. ಕಾಲ ಒದಗಿ ಬಂದಿದ್ದವಗೆ 16 ವರ್ಷದ ಗಂಡವು ನೋಡಬಾರವೆಂದು ಮನದಲ್ಲರಿದು ಯಾರ ಪುಣ್ಯದಲಾದರೂ ಬದುಕಿದರೆ ಸಾಕು ಮದುವೆ ಆಗು ಹೋಗೆಂದು ಕಳುಹಿದ ಮಾವನು. ಜಯಮಂಗಳ ನಿತ್ಯ ಶುಭಮಂಗಳ. ಬೃಹಸ್ಪತಿ ಆಚಾರ ಕರೆಸಿ ನಕ್ಷತ್ರಗಳ ನೋಡಿಸಿ ಮದುವೆಯ ಲಗ್ನವನ್ನು ನಿಶ್ಚಯವು ಮಾಡಿ ಕರದಂದ ಕುಷ್ಟನ್ನ ಮುಚ್ಚಿಟ್ಟದರಿಯದೆ ಸುಗುಮಾರನಿಗೆ ದಾರೆಯ ನೆರೆದರು. ಜಯಮಂಗಳ ನಿತ್ಯ ಶುಭಮಂಗಳ. ಮಾಣಿಕ್ಯ ಗಿಂಡಿಯಲ್ಲಿ ಭಾಗೀರಥಿಯ ತುಂಬಿ ಪ್ರಾಣವಲ್ಲಭೆ ಸಗಿದ ಮಗಳೇ ದಾರೆ ಎರೆದು ಬಾಲ ಸಂತೋಷದಲ್ಲಿ ಮಂಡೇರಾಯನು ದಾನ ಧರ್ಮದಲ್ಲಿ ದಣಿಸಿದ ವಿಪ್ರರನ್ನು. ಜಯಮಂಗಳ ನಿತ್ಯ ಶುಭಮಂಗಳ. ಮಂಗಳ ಗೌರಿಯ ಮುಂದೆ ಒಂದೇ ಗ್ರಹದಲ್ಲಿ ಸಂಕಾದಲುಂಡು ಮಲಗಿದರಿಬ್ಬರು.
ಚಂದ್ರಶೇಖರ ರಾಯ ಹಸ್ತೇನು ಎಂದು ತನ್ನ ಹೆಂಡತಿಯ ಕೂಡ ನುಡಿದನು. ಜಯಮಂಗಳ ನಿತ್ಯ ಶುಭಮಂಗಳ. ಗೆಂಡನಾಡಿದ ಮಾತು ಕೇಳಿ ಬಟ್ಟಲ ಒಳಗೆ ಲಡ್ಡಿಗೆ ತುಪ್ಪವ ತಂದು ಕೊಡಲು ತಿಂದು ಉಂಗುರವು ಸಟರ ಬೀಳ ಬಟ್ಲಲ್ಲಿ ತಂದಿರಿಸಿದಳು ದೇವರ ಮನೆಯಲ್ಲಿ. ಜಯಮಂಗಳ ನಿತ್ಯ ಶುಭಮಂಗಳ. ಮರದು ಮಲಗಿರಲಾಗ ಘಟ ಸರ್ಪವು ಮಂಚದ ಬಳಿಗೆ ಬಂದಿತ್ತು ಅವನ ಕಾಲನಲ್ಲಿ. ಆ ಸಮಯದಿ ಮಂಗಳ ಗೌರಿ ದೇವಿಯ ವಂದಿಸಿ ಅಕ್ಷತೆ ತೊಳೆದಳು ಅದರ ಮ್ಯಾಲೆ. ಜಯಮಂಗಳ ನಿತ್ಯ ಶುಭಮಂಗಳ. ತೊಳೆದ ಅಕ್ಷತೆಯು ಸರ್ಪದ ಮ್ಯಾಲೆ ಬೀಳಲು ಅದರ ಆಯುಸ್ಸು ಸಂಪೂರ್ಣವಾಯಿತು. ಹರನರಸಿಮಂಗಳ ಗೌರಿಯ ದಯದಿಂದ ಚಿರಂಜೀವಿ ಆದನು ಕೇಳೆಂದ ಹರಿಯು. ಜಯಮಂಗಳ ನಿತ್ಯ ಶುಭಮಂಗಳ. ಆಗ ಕಂಡಳೆ ಪಣಯ ನೋಡಿ ಬೆರಗಾದಳು. ಏನು ಕಾರಣ ಇಲ್ಲಿ ಬಂದಿತ್ತೆಂದು ಚಿಂತಿಸಿ ಬೇಗದಿಂದಲಿ ತೆಗೆದು ಕಂಚಗಳ ಬಾಯ ತುಂಬಿ ಕಂಚು ಬಾಯ ಕಟ್ಟಿರಿಸಿ ಮಲಗಿದಳು. ಜಯಮಂಗಳ ನಿತ್ಯ ಶುಭಮಂಗಳ. ಆ ಹೊತ್ತಿನ ഇരുಳಲ್ಲಿ ಸತಿ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿ ಇರುತ್ತಿದ್ದರು. ಆ ഇരുಳು ಕಳೆದು ಬೆಳಗಾಗಲು ಹಳೆಯ ಮಾಮನ್ನ ನೋಡ ಬಂದನು. ಜಯಮಂಗಳ ನಿತ್ಯ ಶುಭಮಂಗಳ. ಆ ಹೊತ್ತಿಗೆ ಮಾಮ ಮಲಗಿ ಏನಾದನು ಹಳೆಯ ಎಂದು ಚಿಂತಿಸುತ್ತಿರಲು ಕಾಣುತ್ತ ಸಂತೋಷದಿ ಹಳೆಯನ್ನ ಕರಕಂಡು ಯಾರು ಅರಿಯದೆ ಕಾಸಿಗೆ ಹೊರಟನು. ಜಯಮಂಗಳ ನಿತ್ಯ ಶುಭಮಂಗಳ. ನಾರಾಯಣ ಭಕ್ತ ಹೋದನು ಕಾಸಿಗೆ ಯಾರು ಅರಿಯದೆ ಅರುಣ ಉದಯದಲ್ಲಿ. ಆಗುಷ್ಟನ್ನ ತಂದು ಹಸೆಯ ಮೇಲೆ ಕುಳ್ಳಿರಿಸಿ ಬಾಮೆಯನ ಹಸೆಗೆ ಬಾ ಎಂದು ಕರೆದರು. ಜಯಮಂಗಳ ನಿತ್ಯ ಶುಭಮಂಗಳ. ಬಂದು ನೋಡಿದಳು ಆ ಬಿಳಿಯ ಮೈಯನ್ನು ತನ್ನ ಗಂಡನಿಲ್ಲವೆಂದು ಮನದಲರಿತು. ಹಿಂದಕ್ಕೆ ಹೋಗು ಹೇಳುವೇನು ಎಂದು 1 ವರ್ಷ ಗಂಡನಲ್ಲದ ವ್ರತ ತನಗೆಂದಳು. ಜಯಮಂಗಳ ನಿತ್ಯ ಶುಭಮಂಗಳ. ತಂದೆ ತಾಯನ್ನ ಕರೆದು ಈ ಪರಿ ಹೇಳಿದಳು. ಅಂದು ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು. ಏನು ಕುಟಿಲವೋ ಎನಗೆ ಕಾಣಬಾರದೆಂದೆನುತಲಿ ಸಾಗಿಸಿ ಕಳುಹಿದಳು ನಿರ್ಪಣದವರನ್ನು. ಜಯಮಂಗಳ ನಿತ್ಯ ಶುಭಮಂಗಳ. ಬಂದವರಿಗೆ 1 ವರ್ಷ ನಕ್ಷತ್ರವು ತಂದೆ ನೀ ಮಾಡಿಸೋ ಎನ್ನ ಕೈವೀಳ್ಯ ಸಹಿತ. ಚಂದದಿಂದಲೇ ನೀವು ಕೊಟ್ಟವರನ ಕುರಿತು ಹೇಳುವೇನೆಂದು ಅಂಬುಜೋಮುಖಿ ತಾನು ನುಡಿದಳು. ಜಯಮಂಗಳ ನಿತ್ಯ ಶುಭಮಂಗಳ. ರಾಜದೂತರನ್ನ ಅಲ್ಲಲ್ಲಿ ನೇಮಿಸಿ ದಾರಿ ಮೀರಿ ಹೋಗುವರನ್ನ ತಡೆದು ನೀವು ಬೇಗದಿಂದಲೇ ಬಂದು ಸುದ್ದಿಯನ್ನು ತಿಳಿಸಿರೆಂದು ಈ ಪರಿಯಲ್ಲಿ ನೇಮಿಸಿದರು. ಜಯಮಂಗಳ ನಿತ್ಯ ಶುಭಮಂಗಳ. 4 ದಿಕ್ಕಿನಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನ ಉಣ್ಣೋರು ರಾಯನ ಮಗಳ ಕೈವೀಳ್ಯವನ್ನು ಕೊಂಬುವರು. ಈ ಪರಿಯಲ್ಲಿ 6 ತಿಂಗಳ ಕಳೆದವು. ಜಯಮಂಗಳ ನಿತ್ಯ ಶುಭಮಂಗಳ. ಭಾಗೀರಥಿಗೆ ಹೋಗಿ ಬೇಗ ಸ್ನಾನವು ಮಾಡಿ 6-7 ತಿಂಗಳಿಗೆ ಮಾವಾಳೆಯ ಬಂದರು. ಕಾವಡಿ ಸಹಿತ ತೊಕ್ಕಂಡು ಮಂಡೇಪುರದ ಊರ ಬಾಗಲಿಗೆ ಬಂದರಿಬ್ಬರು. ಜಯಮಂಗಳ ನಿತ್ಯ ಶುಭಮಂಗಳ. ಕಾಣುತ್ತ ಸಾರ ಅವರು ಬೇಗ ಬಂದ ಹೇಳುವರು ಎಂದು ಕರೆದರು ಒಲ್ಲರವರು. ಬಾಳ ಬಣ್ಣಿಸಿ ಅವರನ್ನ ಅರಮನೆಯ ಕರೆತಂದರೆ ವಾರುಜೋಮುಖಿ ತಾನು ನೋಡಿದಳು. ಜಯಮಂಗಳ ನಿತ್ಯ ಶುಭಮಂಗಳ. ತಂದೆ ತಾಯನ್ನ ಕರೆಸಿ ಮುಂದಿಟ್ಟು ನುಡಿದಳು. ಅಂದು ಈತನಿಗೆ ಎನ್ನ ದಾರೆಯ ನೆರೆದರಿ. ನಂಬಿಕೆ ಏನೆಂದು ಕೇಳಿದರೆ ಒಳಗಿಂದ ತಂದು ಬಿಚ್ಚಿದನೇ ಕಲಸವನ್ನು ಸಭೆಯಲ್ಲಿ. ಜಯಮಂಗಳ ನಿತ್ಯ ಶುಭಮಂಗಳ. ತೆಗೆದು ನೋಡಲು ಆ ಸರ್ಪಕಂಠ ಮಾಲೆ ಸರವಾಗಿರಲು ಅಲ್ಲಿದ್ದ ಜನರು ನೋಡುತ್ತಲ್ಲಿ ಬೇಗದಿಂದಲೇ ತೆಗೆದು ಹರಸಿ ಕೊರಳಿಗೆ ಹಾಕಿ ಮುತ್ತೈದಿ ಸೌಭಾಗ್ಯ ಪಡಿ ಎಂದರು. ಜಯಮಂಗಳ ನಿತ್ಯ ಶುಭಮಂಗಳ. ನಿನ್ನ ಕುರಿತು ಏನೆಂದು ಕೇಳನು ಎನ್ನ ಮಾಮನ ಕೂಡ ಕಾಸಿಗೆ ಹೋಗುತ್ತಿದ್ದೆ. ನಿನ್ನ ಬೀಗನ ತನ್ನ ಮಗನ ಕುಷ್ಟನೆಂದೆನುತಲಿ ಎನ್ನ ಕರೆತಂದು ದಾರೆ ನೆರೆಸಿಕೊಂಡರು. ಜಯಮಂಗಳ ನಿತ್ಯ ಶುಭಮಂಗಳ. ಲಡ್ಡಿಗೆ ತಿಂದ ಬಟ್ಟಲು ತಂದಳು. ಒಳಗಿದ್ದ ಮುದ್ರೆ ಉಂಗುರ ತೋರಿತು ಜನರಿಗೆ. ಪ್ರಜ್ವಲಿಸುವ ಮುದ್ರೆ ಉಂಗುರದ ಮೇಲೆ ಚಂದ್ರಶೇಖರನೆಂಬ ಹೆಸರನ್ನು ಓದಿದರು. ಜಯಮಂಗಳ ನಿತ್ಯ ಶುಭಮಂಗಳ.
ಮಂಡೇರಾಯನು ತನ್ನ ಮಗಳನ್ನ ಸಂತೈಸಿ ಇಂದನ್ನ ಕುಲಕ್ಕೆ ಕೀರ್ತಿಯನ ತಂದಿ ಗೆಂಡನಾಡಿದ ಮಾತು ಮೀರದೆ ನಡಿಯೆಂದು ಚಂದದಿಂದ ಮಗಳಿಗೆ ಹೇಳಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಒಂದೆರಡು ವರುಷವು ಸತಿ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿ ಇರುತ್ತಿದ್ದರು. ತಾಯಿ ತಂದೆಯನ ನೋಡಬೇಕು ಎನ್ನುತ್ತಲೇ ಸೋದರ ಮಾಮನ ಕೂಡ ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮಾವಯ್ಯ ನಮ್ಮ ಊರಿಗೆ ಹೋಗಬೇಕು, ತಾಯಿ ತಂದೆಯನ ಎನಗೆ ನೋಡಬೇಕು ಎನ್ನಲು ಆನೆ ಕುದುರೆ ಮತ್ತು ಬಂಧು ಜನ ಸಹಿತ ಹಳೆಯ ಕುಮಾರಿಯನ ಕಳುಹಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಆದಿಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸವು ಈಗ ಬಂದಿತ್ತೆಂದು ಮನದಿಲರಿದು ಹೇಳುತ್ತ ಪತಿಯೊಡನೆ ನಗುತ್ತ ಸಂತೋಷದಲ್ಲಿ ಮಾಡಬೇಕು ಇಲ್ಲಿ ಮಂಗಳ ಗೌರಿ ವ್ರತವನು. ಜಯಮಂಗಳ ನಿತ್ಯ ಶುಭ ಮಂಗಳ. ದಾರಿಯಲ್ಲಿ ವ್ರತವನು ಮಾಡಬಾರದು ಕೇಳು, ಊರಿಗೆ ಹೋದ ಮೇಲೆ ಮಾಡು ಎನ್ನಲು ಕೇಳು ಗಿರಿಯಯ್ಯ ಒಂದು ಗಳಿಗೆ ತಡವಿಲ್ಲ, ಬಾಲ್ಯದಲ್ಲಿ ಹಿಡದ ವ್ರತವ ನಿಲ್ಲಿಸನೊಲ್ಲೇನು. ಜಯಮಂಗಳ ನಿತ್ಯ ಶುಭ ಮಂಗಳ. ಗಂಗೆಯ ತಡದಲ್ಲಿ ಮಿಂದು ಹುಟ್ಟಳು ಚಂದ್ರಶೇಖರ ನರಸಿ ಭಕ್ತಿಯಿಂದ ಗೆಂದಾಕ್ಷತೆ ಪುಷ್ಪ ಪೂಜೆಯನ್ನು ಮಾಡಿ ಮಂಗಳ ಗೌರಿಗೆ ಮಂಗಳಾರತಿಯ ನೆತ್ತಿದಳು. ಜಯಮಂಗಳ ನಿತ್ಯ ಶುಭ ಮಂಗಳ. ಹರನರಸಿ ಮಂಗಳ ಗೌರಿಯ ಪೂಜಿಸಿದ ತಾವು ಮಣಿಪುರವೆಂಬ ಪಟ್ಟಣವಾಯಿತು. ದೊರೆಮಕ್ಕಳು ಉಂಡು ಕೈ ತೊಳೆದು ತಮ್ಮ ಊರಿನ ಸಮೀಪಕ್ಕೆ ಬಂದರವರು. ಜಯಮಂಗಳ ನಿತ್ಯ ಶುಭ ಮಂಗಳ. ಹರವರವ ಕೊಟ್ಟ ತನಯನು ಮಾವನ ಕೈಯಲ್ಲಿ ಕೊಟ್ಟ ಮಗ ಏನಾದನೋ ಹಾಗೆನುತ ತಾಯಿ ತಂದೆ ಮರುಗುತ್ತಿರಲು ಕಾಸಿಗೆ ಹೋದ ಮಗ ಮಾವಯ್ಯನ ಸಹಿತ ಬಂದನು ಎಂದು ಹೇಳಿದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಶುಭವಾರ್ತೆ ಹೇಳಿದ ಆ ಜನರ ಸಂತೈಸಿ ಭೂಪ ಉಡುಗೊರೆ ಆಭರಣಗಳ ಕೊಟ್ಟು ಕಳಿಸ ಕನ್ನಡಿ ತೋರಣದಿಂದ ಪುರವ ಅಲಂಕರಿಸಿ ತನಯನು ನೋಡಲು ಉಲ್ಲಾಸದಲ್ಲಿ ಹೊರಟನು. ಜಯಮಂಗಳ ನಿತ್ಯ ಶುಭ ಮಂಗಳ. ಆ ವಾರ್ತೆ ಕೇಳಿದ ರಾಯನು ಸಂತೋಷದಿ ರಾಣಿಗೆ ಶುಭವನ್ನು ಹೇಳಿ ಕಳುಗಿದನು. ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ಕಾಣಬೇಕೆಂಬೋ ತವಕದಲ್ಲಿದ್ದಳು. ಜಯಮಂಗಳ ನಿತ್ಯ ಶುಭ ಮಂಗಳ. ಮಗನು ಸೊಸೆಯು ಬರುತ್ತಾರೆ ಎಂಬಂತ ಒಳ್ಳ ಶುಭವಾರ್ತೆಯನ್ನು ಕೇಳಿದರು. ಪನ್ನೀರು ಆರತಿ ಎಲೆ ಅಡಿಕೆ ತೊಕ್ಕೊಂಡು ಪ್ರೇಮದಿ ತಾಯಿ ತಂದೆ ಎದುರುಕೊಂಡರು. ಜಯಮಂಗಳ ನಿತ್ಯ ಶುಭ ಮಂಗಳ. ದೂರದಲ್ಲಿ ತನಯನ ಕಾಣುತ್ತ ಹರುಷದಲ್ಲಿ ಏನು ಕರುಣವೋ ಹರಗೆ ಎನ್ನ ಮ್ಯಾಲೆ. ಕಾಲವಾದ ಮಗನ ಬದುಕಿಸಿ ಕರತಂದ ಯಾರು ಸರಿ ಎನ್ನ ಪುಣ್ಯಕ್ಕೆ ಜಗದೊಳಗೆ. ಜಯಮಂಗಳ ನಿತ್ಯ ಶುಭ ಮಂಗಳ. ಶುಭ ಮುಹೂರ್ತದಲ್ಲಿ ಬಂದು ಪುರವ ಹೊಕ್ಕನೆ. ಪುರದ ಜನರೆಲ್ಲ ಸಂತೋಷ ಪಡಲು ಅರಮನೆಗೆ ಬಂದು ತಂದೆ ತಾಯಿ ಚರಣಕ್ಕೆ ವಂದಿಸಿ ಆತ ಮಗ ಸೊಸೆ ಸಗಿತಲಿ. ಜಯಮಂಗಳ ನಿತ್ಯ ಶುಭ ಮಂಗಳ. ವಂದಿಸಿದ ಸೊಸೆ ಮಗನ ಬಿಹಿದಪ್ಪಿ ಹರುಷದಲ್ಲಿ ಮಗ ನಿನ್ನ ಪ್ರಾಣ ಪಡೆದವಳೇನು ಮಾಡಿದಳೆನಲು ಮರುಳೇ ನಿನ್ನಯ್ಯ ಸೊಸೆಯನ್ನು ಕೇಳೆನುತ್ತಲಿ ಜನನಿಯ ಪಾದ ಕೆರಗಿ ನಿಂತನು. ಜಯಮಂಗಳ ನಿತ್ಯ ಶುಭ ಮಂಗಳ. ಬಾಯನ್ನ ಸೊಸೆಯೆಂದು ಬನ್ನಿಸಿ ತೊಡೆಯೊಳಿಟ್ಟು ಏನು ವ್ರತವನ್ನು ಮಾಡಿದಿ ಹಾಗೆನುತ್ತ ಕೇಳಿದರೆ ನಾನೇನು ಅರಿಯೇನು ಪುರುಷನ ಚರಣವೇ ಗತಿ ಎಂದು ಇರುತ್ತಿದ್ದೇನು. ಜಯಮಂಗಳ ನಿತ್ಯ ಶುಭ ಮಂಗಳ. ಕನಕ ಮಂಜುಳೆ ತನ್ನ ತಮ್ಮಣ್ಣ ಬಿಹಿದಪ್ಪಿ ಇಂದು ಎನ್ನ ಸತ್ತ ಮಗನ ಬದುಕಿಸಿ ತಂದಿ. ಇಂದು ನೀಯನಗೆ ಮಾಡಿದ ಉಪಹಾರವನ್ನು ಎಂದೆಂದಿಗೂ ನಾನು ಮರೆಯಲಾರೆನೆಂದಳು. ಜಯಮಂಗಳ ನಿತ್ಯ ಶುಭ ಮಂಗಳ. ಅಕ್ಕಯ್ಯ ನಿನ್ನ ಹೊಟ್ಟ ಪುಣ್ಯವನೇ ಕೇಳೆ, ನಿನ್ನ ಪುತ್ರ ಬದುಕಿದನೇ ನೀ ಕೇಳಮ್ಮ ತಾಯಿ. ಅಲ್ಪಾಯುಸು ಹೋಗಿ ಚಿರಂಜೀವಿ ಆಯ್ತು ಅವಗೆ, ಮುತ್ತೈದೆ ತನ ಇವಳಿಗೆ ಉಂಟಾಯಿತು. ಜಯಮಂಗಳ ನಿತ್ಯ ಶುಭ ಮಂಗಳ. ಚಂದ್ರಶೇಖರ ರಾಯ ತನ್ನ ಮಡದಿಯೊಡಗೂಡಿ ಚೆನ್ನಾಗಿ ದರೆಯ ಪಾಲಿಸುತ್ತಿದ್ದನು. ಚಂದ್ರಶೇಖರ ನರಸಿ ಅಂಗನೆಯರೊಡಗೂಡಿ ಭಂಗವಿಲ್ಲದೆ ಈ ವ್ರತವನ್ನಾಚರಿಸುತ್ತಿದ್ದಳು. ಜಯಮಂಗಳ ನಿತ್ಯ ಶುಭ ಮಂಗಳ.
ಈ ನರಲೋಕದಲ್ಲಿ ಉಳ್ಳ ನಾರಿ ಮಣಿಯರು ಮೃಡನರಸಿಯ ಸ್ಮರಿಸಿ ಈ ವ್ರತವ ಮಾಡಲು ಪ್ರಾಣವಲ್ಲಭಗೆ ಬಂದ ಗಂಡಗಳೆಲ್ಲವೂ ಈಡೋಡಿ ಹೋಗುವುದು ಕ್ಷಣದೊಳಗೆ. ಜಯಮಂಗಳ ನಿತ್ಯ ಶುಭಮಂಗಳ. ರೂಢೀಶ್ವರ ನರಸಿ ಗೌರಿಯನ ಪೂಜಿಸಲು ಮುತ್ತೈದೆತನವನ್ನು ಪಡೆಯುವರು. ಮುತ್ತೈದೆತನವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವಳು ಮಂಗಳ ಗೌರಿ. ಜಯಮಂಗಳ ನಿತ್ಯ ಶುಭಮಂಗಳ. ಮಂಗಳಂ ಶ್ರೀ ರಾಜರಾಜೇಶ್ವರಿಗೆ, ಮಂಗಳಂ ಗಂಗಾಧಿರೇಶನ ರಾಣಿಗೆ, ಮಂಗಳಂ ಹರನರಸಿ ಗೌರಿ ದೇವಿಗೆ, ಮಂಗಳಂ ಮಂಗಳಂ ಗೌರಮ್ಮಗೆ. ಜಯಮಂಗಳ ನಿತ್ಯ ಶುಭಮಂಗಳ. ಮಂಗಳಂ ಶ್ರೀ ರಾಜರಾಜೇಶ್ವರಿಗೆ, ಮಂಗಳಂ ಗಂಗಾಧಿರೇಶನ ರಾಣಿಗೆ, ಮಂಗಳಂ ಹರನರಸಿ ಗೌರಿ ದೇವಿಗೆ, ಮಂಗಳಂ ಮಂಗಳಂ ಗೌರಮ್ಮಗೆ. ಜಯಮಂಗಳ ನಿತ್ಯ ಶುಭಮಂಗಳ. ಜಯಮಂಗಳ ನಿತ್ಯ ಶುಭಮಂಗಳ. ಜಯಮಂಗಳ ನಿತ್ಯ ಶುಭಮಂಗಳ. ಮಂಗಳಗೌರಿ ಕತೆ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.